ನಮಸ್ಕಾರ ಸ್ನೇಹಿತರೆ, ಇವಾಗ ನಾವು ನೋಡುತ್ತಿರುವ ಯಂತ್ರದ ಹೆಸರು ಭತ್ತ ಕಟಾವು ಮಾಡುವ ಯಂತ್ರ ಅಥವಾ ಪ್ಯಾಡಿ ಹಾರ್ವೆಸ್ಟರ್ ಎಂದು ಕರೆಯುತ್ತಾರೆ. ಆಧುನಿಕ ಕೃಷಿಯಲ್ಲಿ ಈ ಒಂದು ಯಂತ್ರವನ್ನು ರೈತರು ಬಳಸುತ್ತಿದ್ದಾರೆ. ಹಿಂದಿನ ಕಾಲದಲ್ಲಿ ಭತ್ತವನ್ನು ಕಟಾವು ಮಾಡಿ ಭತ್ತವನ್ನು ಮನೆಗೆ ಸೇರಿಸುವುದಕ್ಕೆ ತುಂಬ ಜನರ ಸಹಾಯ ಹಾಗೂ ಸಮಯ ಬೇಕಾಗುತ್ತಿತ್ತು. ಈ ಮಧ್ಯೆ ಮಳೆ ಬಂದರೆ ಮಳೆಯಿಂದ ಭತ್ತವನ್ನು ಕಾಪಾಡುವುದು ರೈತರಿಗೆ ತುಂಬ ಕಷ್ಟಕರವಾದ ಕೆಲಸ. ಭತ್ತ ಕಟಾವು ಮಾಡುವ ಸಮಯದಲ್ಲಿ ಮಳೆ ಬಂದರೆ ರೈತರಿಗೆ ತುಂಬ ನಷ್ಟ ಕೂಡ ಆಗುತ್ತಿತ್ತು. ಭತ್ತ ಕಟಾವು ಮಾಡಿ ಭತ್ತ ಮನೆಗೆ ಸೇರುವುದಕ್ಕೆ 15ರಿಂದ 20 ದಿನ ಬೇಕಾಗುತ್ತಿತ್ತು. ಆದರೆ ಈ ಯಂತ್ರದ ಬಳಕೆಯಿಂದ ಅರ್ಧ ಗಂಟೆಯಲ್ಲಿ ಭತ್ತ ಮನೆಗೆ ಬಂದು ಸೇರುತ್ತದೆ. ಈ ಯಂತ್ರದಿಂದ ಒಂದೇ ಒಂದು ಅನಾನುಕೂಲ ಕೂಡ ಉಂಟು. ಅದು ಏನೆಂದರೆ ಹುಲ್ಲಿನ ಸೇಕರಣೆ ಆಗೋದಿಲ್ಲ. ಜನರ ಸಹಾಯದಿಂದ ಭತ್ತ ಕಟಾವು ಮಾಡಿದಾಗ ಹುಲ್ಲನ್ನು ಸೇಕರಣೆ ಮಾಡಿ ಆ ಹುಲ್ಲನ್ನು ಮಳೆಗಾಲದಲ್ಲಿ ರೈತರು ಹಸುಗಳಿಗೆ ಬಳಸುತ್ತಿದ್ದರು. ಈ ಒಂದು ಯಂತ್ರದಿಂದ ಅನಾನುಕೂಲಗಳಿಗಿಂತ ಅನುಕೂಲಗಳೇ ಹೆಚ್ಚು. ಆದ್ದರಿಂದ ನಮ್ಮ ರೈತರು ಈ ಒಂದು ಯಂತ್ರ ಬಳಸುತ್ತಿದ್ದಾರೆ. ಈ ಯಂತ್ರವನ್ನು ರೈತರು ಬಾಡಿಗೆಗೆ ತೆಗೆದುಕೊಂಡು ತಮ್ಮ ಕೆಲಸವನ್ನು ಮಾಡಿಕೊಳ್ಳುತ್ತಾರೆ. ಇದಕ್ಕೆ ಬಾಡಿಗೆ ಗಂಟೆ ಲೆಕ್ಕದಲ್ಲಿ ಇರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಸ್ನೇಹಿತರೆ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.